Hello, dear students. Let us move to the next part of Animal Kingdom. And in this video, I am going to explain about Cyclostomata and the superclass Pisces. So, phylum Chordata is consisting of the animals with the backbone. And today, let us continue the study of subphylum Vertebrata, in that the class Cyclostomata. Subphylum Vertebrata is subphylum of phylum Chordata. The three subphyla are there: Hemichordata, Urochordata and Vertebrata. So Vertebrata is one subphylum of the phylum Chordata, and in that the first one is a class Cyclostomata. The Cyclostomata members are called circular mouthed fishes. They are having specific circular mouth. The body is somewhat similar to the fishes, and they are called circular mouthed fishes. Habit and habitat. The members of the class Cyclostomata, they live as ectoparasite on some fishes. The new term here, ectoparasite. What is ectoparasite? Ectoparasite is the animal or any organism which attaches on the body surface of other organism. One the parasitic organism, ಬೇರೆ ಆರ್ಗ್ಯಾನಿಸಮ್ದ ಬಾಡಿ ಮೇಲೇ ಅಟ್ಯಾಚ್ ಆಗಿ ಉಳ್ಕೋತಿದ್ರೆ, ಸೆ ಫಾರ್ ಎಕ್ಸಾಂಪಲ್ ಲೀಚ್, ಜಿಗಣೆ ಎನೆಲಿಡಾ ಒಳಗೆ ಹೇಳಿದ್ದೆ. ಸೊ ಇದು ಜಿಗಣೆ ಥರನೇ ಫಿಶ್ದ ಬಾಡಿಗೆ ಅಂಟ್ಕೋತದ, ಆ್ಯಂಡ್ ಬಾಡಿ ಒಳಗೆ ಹೋಗಲ್ಲ. ಇಟ್ ಈಸ್ ಅ ಪ್ಯಾರಾಸೈಟ್, ಬಟ್ ಇಟ್ ಈಸ್ ಅಟ್ಯಾಚಿಂಗ್ ಟು ದ ಔಟರ್ ಸರ್ಫೇಸ್ ಆಫ್ ದ ಫಿಶಸ್. ಹೆನ್ಸ್ ದಿಸ್ ಈಸ್ ಕಾಲ್ಡ್ ಎಕ್ಟೋ ಪ್ಯಾರಾಸೈಟ್ ಆನ್ ಸಮ್ ಫಿಶಸ್. ದೆನ್ ದೇ ಹ್ಯಾವ್ elongated body. They have elongated body like the fishes, and they are commonly called circular mouthed fish. See, this is the elongated body of the members of Cyclostomata. Then the Cyclostomata members are having very specific characteristic features, and they are 6 to 15 pairs of gill slits for respiration. In this image, you can clearly see these are the small openings which represents gill slits. What is the function of gill slits? The gill slits are meant for respiration. And in the previous slide, I told the members of Cyclostomata are called circular mouthed fishes. Here you can see the circular mouth of members of the Cyclostomata. Sucking and circular mouth without jaws. Sucking portion and circular mouth, yaradu part galu, they are without jaws. Olagadege davadegalu illa, they are without jaws. Cartilaginous cranium and vertebral column. Cartilage is the endoskeleton element. The cartilage, the cranium. Cranium means brain box, covering of the brain, and vertebral column. Both of them are made up of cartilage. And circulation is closed type. The blood flows within the blood vessels. Once the blood is pumped by the heart, the blood flows within the blood vessels. The members are marine, means they are available in the salt water. Uppaneer olgene sigtava. But they migrate for spawning to fresh water, and after spawning they die. Their larvae after metamorphosis return to ocean. What it means? This is completely new character
which you have not studied in the previous phyla characters. ಈ ಸೈಕ್ಲೋಸ್ಟೊಮಾಟಾದ ಮೆಂಬರ್ಗಳು ಎಲ್ಲವೂ ಮರೈನ್ ವಾಟರ್ ಒಳಗೇ ಸಿಗ್ತಾವೆ, ಬದುಕ್ತಾವೆ. ದಟ್ ಮೀನ್ಸ್ ದೇ ಆರ್ ಲಿವಿಂಗ್ ಇನ್ ದ ಸಾಲ್ಟ್ ವಾಟರ್. ಬಟ್ ಆಟ್ ದ ಟೈಮ್ ಆಫ್ ಲೇಯಿಂಗ್ ದ ಎಗ್ಸ್, ವಿಚ್ ಈಸ್ ಕಾಲ್ಡ್ ಸ್ಪಾನಿಂಗ್, ಯಾವಾಗ ಈ ಫೀಮೇಲ್ ಫಿಶ್ಶು, ಸಾರಿ ಫೀಮೇಲ್ ಆನಿಮಲ್ಲು, ಈ ಫೀಮೇಲ್ ಆರ್ಗ್ಯಾನಿಸಮ್ ಎಗ್ಗಳನ್ನು ಲೇ ಮಾಡಬೇಕಾಗಿರ್ತದೆ, ಬಾಡಿಯಿಂದ ಎಗ್ಗಳನ್ನು ಹೊರಗೆ ಹಾಕಬೇಕಾಗಿರ್ತದೆ, ಇಟ್ ವಿಲ್ ಮೈಗ್ರೇಟ್ ಟು ದ ಫ್ರೆಶ್ ವಾಟರ್. ಮರೈನ್ ವಾಟರಿಂದ ಅದು ಫ್ರೆಶ್ ವಾಟರ್ಗೆ, ಸಿಹಿ ನೀರಿನ ವಾಟರ್ ಬಾಡಿಗೆ ಹೋಗ್ತದೆ. ಆಫ್ಟರ್ ಸ್ಪಾನಿಂಗ್ ಅಂದರೆ ಬಾಡಿಯಿಂದ ಎಗ್ಗಳನ್ನು ರಿಲೀಸ್ ಮಾಡಿದ ಮೇಲೆ ದ ಫೀಮೇಲ್ ಆರ್ಗ್ಯಾನಿಸಮ್ ಡೈಸ್, ಸತ್ತು ಹೋಗ್ತದೆ. ದೇರ್ ಲಾರ್ವೆ ಆಫ್ಟರ್ ಮೆಟಮಾರ್ಫೋಸಿಸ್, ದಟ್ ಮೀನ್ಸ್ ಕಂಪ್ಲೀಟ್ಲಿ ಡೆವಲಪಿಂಗ್ ಇನ್ ಟು ದ ಅಡಲ್ಟ್, ಒನ್ಸ್ ಅಗೇನ್ ದೇ ರಿಟರ್ನ್ ಟು ದ ಓಷಿಯನ್. ಮರೈನ್ ವಾಟರ್ ಒಳಗೇ ಬದುಕ್ತಾವೆ, ಬಟ್ ಎಗ್ಗಳನ್ನು ಲೇ ಮಾಡೋಗೋಸ್ಕರ ದ ಮೆಂಬರ್ಸ್ ಆಫ್ ಸೈಕ್ಲೋಸ್ಟೊಮಾಟಾ ಆರ್ ವಿಸಿಟಿಂಗ್ ಆರ್ ದೇ ಆರ್ ಮೈಗ್ರೇಟಿಂಗ್ ಟು ದ ಫ್ರೆಶ್ ವಾಟರ್, ವಿಚ್ ಈಸ್ ಕಾಲ್ಡ್ ಸ್ಪಾನಿಂಗ್. ಸೊ ಗಿಲ್ಸ್ ಆರ್ ಮೆಂಟ್ ಫಾರ್ ರೆಸ್ಪಿರೇಷನ್, ದ ಸರ್ಕ್ಯುಲಾರ್ ಮೌತ್ ಈಸ್ ಪ್ರೆಸೆಂಟ್, ಸಕ್ಕಿಂಗ್ ಆರ್ಗನ್ ಆಸ್ ವೆಲ್ ಆಸ್ ಅ ಸರ್ಕ್ಯುಲಾರ್ ಮೌತ್, ದೇ ಆರ್ ವಿದೌಟ್ ಜಾಸ್, ಆ್ಯಂಡ್ ದೀಸ್ ಮೆಂಬರ್ಸ್ ಆರ್ ಫೌಂಡ್ ಆಸ್ ಎಕ್ಟೋಪ್ಯಾರಾಸೈಟ್ಸ್ ಆನ್ ಮೆನಿ ಫಿಶಸ್. ದ ಕಾರ್ಟಿಲೇಜಿನಸ್ ಕ್ರೇನಿಯಮ್ ಆ್ಯಂಡ್ ವರ್ಟೆಬ್ರಲ್ ಕಾಲಮ್ ಇಸ್ ಪ್ರೆಸೆಂಟ್, ಸರ್ಕ್ಯುಲೇಷನ್ ಈಸ್ ರೀಪ್ರೆಸೆಂಟೆಡ್ ಬೈ ದ ಕ್ಲೋಸ್ ಸರ್ಕ್ಯುಲಾರ್ ಸಿಸ್ಟಮ್, ಆಲ್ ಆಫ್ ದೆಮ್ ಆರ್ ಅವೈಲೇಬಲ್ ಇನ್ ದ ಮರೈನ್ ವಾಟರ್ ಆರ್ ಮರೈನ್ ಅಕ್ವಾಟಿಕ್ ಹ್ಯಾಬಿಟೇಟ್, ಬಟ್ ದೇ ವಿಸಿಟ್ ದ ಫ್ರೆಶ್ ವಾಟರ್ ಬಾಡಿ ಟು ಲೇ ದ ಎಗ್ಸ್ ಆ್ಯಂಡ್ ಬಾಡಿ ಈಸ್ ಇಲಾಂಗೇಟೆಡ್. ದೀಸ್ ಆರ್ ದ ಕ್ಯಾರೆಕ್ಟರ್ಸ್ ಆಫ್ ದ ಕ್ಲಾಸ್ ಇಟ್ ಈಸ್ ಸೈಕ್ಲೋಸ್ಟೊಮಾಟಾ. ದೆನ್ ಹಿಯರ್ ದ ಎಕ್ಸಾಂಪಲ್ಸ್, ಪೆಟ್ರೋಮೈಝೋನ್. ಪೆಟ್ರೋಮೈಝೋನ್ ಈಸ್ ಒನ್ ಎಕ್ಸಾಂಪಲ್ ಬಿಲಾಂಗಿಂಗ್ ಟು ಕ್ಲಾಸ್ ಸೈಕ್ಲೋಸ್ಟೊಮಾಟಾ. ಪೆಟ್ರೋಮೈಝೋನ್ ಇಟ್ ಈಸ್ ಕಾಮನ್ಲಿ ಕಾಲ್ಡ್ ಲ್ಯಾಂಪ್ರೆ ಆ್ಯಂಡ್ ಮಿಗ್ಸಿನ್ ಇಟ್ ಈಸ್ ಕಾಮನ್ಲಿ ಕಾಲ್ಡ್ ಹ್ಯಾಗ್ ಫಿಶ್. ಹಿಯರ್ ಯು ಕ್ಯಾನ್ ಸೀ ದ ಇಮೇಜ್. ಸೊ ದಿಸ್ ಈಸ್ ದ ಇಮೇಜ್ ಆಫ್ ಪೆಟ್ರೋಮೈಝೋನ್ ಆ್ಯಂಡ್ ದಿಸ್ ಈಸ್ ಮಿಗ್ಸಿನ್ ವಿಚ್ ಈಸ್ ಕಾಲ್ಡ್ ಹ್ಯಾಗ್ ಫಿಶ್. ಬೋತ್ ಆಫ್ ದೆಮ್ ಆರ್ ಹ್ಯಾವಿಂಗ್ ಇಲಾಂಗೇಟೆಡ್ ಬಾಡಿ ವಿತ್ ದ ಸರ್ಕ್ಯುಲಾರ್ ಮೌತ್. ದೇ ಆರ್ ದ ಎಕ್ಟೋಪ್ಯಾರಾಸೈಟ್ಸ್. ದ ಗಿಲ್ಸ್ ಆರ್ ಮೆಂಟ್ ಫಾರ್ ರೆಸ್ಪಿರೇಷನ್ ಆ್ಯಂಡ್ ದೇ ಶೋ ದ ಕ್ಲೋಸ್ಡ್ ಸರ್ಕ್ಯುಲೇಟರಿ ಸಿಸ್ಟಮ್. ದೇ ವಿಸಿಟ್ ದ ಫ್ರೆಶ್ ವಾಟರ್ ಬಾಡಿ ಓನ್ಲಿ ಅಟ್ ದ ಟೈಮ್ ಆಫ್ ಲೇಯಿಂಗ್ ದ ಎಗ್ಸ್. ಸೊ ಆಲ್ ದೀಸ್ ಆರ್ ದ ಕ್ಯಾರೆಕ್ಟರ್ಸ್ ಆಫ್ ಕ್ಲಾಸ್ ಸೈಕ್ಲೋಸ್ಟೊಮಾಟಾ. ಸೊ ಮೂವಿಂಗ್ ಟು ದ ನೆಕ್ಸ್ಟ್ ಒನ್, ದ ಸಬ್ಫೈಲಮ್ ವರ್ಟೆಬ್ರೇಟಾ ಆ್ಯಂಡ್ ದ ನೆಕ್ಸ್ಟ್ ಕ್ಲಾಸ್ ಈಸ್ ಅಬೌಟ್ ಪೈಸಸ್. ದ ಸೂಪರ್ ಕ್ಲಾಸ್ ಪೈಸಸ್ ದಟ್ ಈಸ್ ಫಿನ್ ಬಿಯರಿಂಗ್ ಆರ್ಗ್ಯಾನಿಸಮ್ಸ್. ಫಿನ್ಸ್ ಅಂದರೆ ಕನ್ನಡ ಒಳಗೆ ಈಜು ರೆಕ್ಕೆಗಳು ಅಂತ ಕರೀತಾರೆ. ಆ ಫಿನ್ಸ್ ಇರೋವಂಥ ಆರ್ಗ್ಯಾನಿಸಮ್ಗಳನ್ನು ಈ ಸೂಪರ್ ಕ್ಲಾಸ್ ಪೈಸಸ್ ಒಳಗೆ ಇನ್ಕ್ಲೂಡ್ ಮಾಡ್ಯಾರ. ಆಫ್ಟರ್ ದಿಸ್ ಒನ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಟೆಟ್ರಾಪೋಡ್ಸ್ ಆರ್ ಟೆಟ್ರಾಪೋಡಾ. ಅಂದರೆ ನಾಲ್ಕು ಲೆಗ್ಸ್ ಇರೋವಂಥ ಆ್ಯನಿಮಲ್ಗಳನ್ನು ಅದರೊಳಗೆ ಸ್ಟಡಿ ಮಾಡ್ತೀರಿ. ಆ್ಯಂಡ್ ಸೂಪರ್ ಕ್ಲಾಸಸ್ ಪೈಸಸ್ ಇನ್ಕ್ಲೂಡ್ಸ್ ದ ಫಿನ್ ಬಿಯರಿಂಗ್ ಆರ್ಗ್ಯಾನಿಸಮ್ಸ್ ಆ್ಯಂಡ್ ದೇ ಆರ್ ಆಫ್ ಟೂ ಟೈಪ್ಸ್, ಕಾಂಡ್ರಿಕ್ಥಯಸ್ ಆ್ಯಂಡ್ ಆಸ್ಟ್ರೇಕ್ಥಯಸ್. ಕಾಂಡ್ರಿಕ್ಥಯಸ್ ಮೀನ್ಸ್ ಕಾರ್ಟಿಲೇಜಿನಸ್ ಫಿಶಸ್. ದ ಮೆಂಬರ್ಸ್ ಆಫ್ ದಿಸ್ ಕ್ಲಾಸ್ ದೇ ಇನ್ಕ್ಲೂಡ್ ದ ಫಿಶಸ್ ಹೂಸ್ ಎಂಡೋಸ್ಕೆಲೆಟನ್ ಈಸ್ ಮೇಡಪ್ ಆಫ್ ಕಾರ್ಟಿಲೇಜ್. ಸೊ ಸೂಪರ್ ಕ್ಲಾಸ್ ಪೈಸಸ್ ಈಸ್ ಡಿವೈಡೆಡ್ ಇನ್ ಟು ಕಾಂಡ್ರಿಕ್ಥಯಸ್ ಆ್ಯಂಡ್ ಆಸ್ಟ್ರೇಕ್ಥಯಸ್. ಆಸ್ಟ್ರೇಕ್ಥಯಸ್ ಮೀನ್ಸ್ ಬೋನಿ ಫಿಶಸ್. ಹಿಯರ್ ದ ಎಂಡೋಸ್ಕೆಲೆಟನ್ ಈಸ್ ಮೇಡಪ್ ಆಫ್ ಬೋನ್ಸ್. ಸೊ ಬೋನ್ಸ್ ಫಾರ್ಮ್ ಆರ್ ಎಂಡೋಸ್ಕೆಲೆಟನ್ ಈಸ್ ಮೇಡಪ್ ಆಫ್ ದ ಬೋನ್ಸ್ ಆ್ಯಂಡ್ ದಿಸ್ ಈಸ್ ದ ಇಮೇಜ್ ಆರ್ ಎಕ್ಸಾಂಪಲ್ ಆಫ್ ದ ಫಿಶ್ ಫಾರ್ ದ ಕಾರ್ಟಿಲೇಜಿನಸ್ ಫಿಶ್ ಆ್ಯಸ್ ವೆಲ್ ಆ್ಯಸ್ ದ ಬೋನಿ ಫಿಶ್. ದಿಸ್ ಈಸ್ ದ ಕಾರ್ಟಿಲೇಜಿನಸ್ ಫಿಶ್ ಆ್ಯಂಡ್ ದ ಇಮೇಜ್ ಈಸ್ ಆಫ್ ಶಾರ್ಕ್ ಆ್ಯಂಡ್ ದಿಸ್ ಈಸ್ ದ ಬೋನಿ ಫಿಶ್ ವೇರ್ ದ ಎಂಡೋಸ್ಕೆಲೆಟನ್ ಈಸ್ ಮೇಡಪ್ ಆಫ್ ಬೋನ್ಸ್. ಸೊ ಇನ್ ದಿಸ್ ಪರ್ಟಿಕ್ಯುಲರ್ ವಿಡಿಯೋ ಐ ಆಮ್ ಗೋಯಿಂಗ್ ಟು ಎಕ್ಸ್ಪ್ಲೇನ್ ಸಮ್ ಕ್ಯಾರೆಕ್ಟರ್ಸ್ ವಿತ್ ರೆಸ್ಪೆಕ್ಟ್ ಟು ಕಾಂಡ್ರಿಕ್ಥಯಸ್ ಆರ್ ಕಾರ್ಟಿಲೇಜಿನಸ್ ಫಿಶಸ್.
So here comes the characters. Class Chondrichthyes of superclass Pisces. It includes all the cartilaginous fishes. All the cartilaginous fishes are included in the class Chondrichthyes. Chondrion means cartilage. Their endoskeleton is made up of the cartilage. Hence, they are belonging to the class Chondrichthyes. So, where they are available, habit and habitat. They are usually marine animals. The members of Chondrichthyes are available in the salt water or they are available in the marine water. Then what are the general characters? They have a superior streamlined design body for the purpose of swimming. That body term I left while typing, extremely sorry. They have a superior streamlined design for the swimming. The body is streamlined so that the body structure or body morphology, it helps in the swimming. They have a cartilaginous endoskeleton. The endoskeleton here you can see, the entire endoskeleton in the fish body, it is made up of cartilage. The complete endoskeleton, and here you can see the streamlined body tapering at both the ends and bulged in the middle. This shape of the body, it is helping in the swimming. And their cartilage forms endoskeleton, and that is why the members are included in the class Chondrichthyes. They have heterocercal caudal fin. The fins are meant for swimming. If fish galige ಈಜು ರೆಕ್ಕೆಗಳು ಎದಕ್ಕೆ ಬೇಕು ಅಂತಂದರೆ ಫಾರ್ ದ ಪರ್ಪಸ್ ಆಫ್ ಸ್ವಿಮ್ಮಿಂಗ್. ಕಂಟಿನ್ಯೂಸ್ ಆಗಿ ಸ್ವಿಮ್ ಮಾಡ್ತಾನೆ ಇರ್ತಾವ. ಆ್ಯಂಡ್ ಹಿಯರ್ ದ ಇಮೇಜ್ ವಾಟ್ ಯು ಕ್ಯಾನ್ ಸಿ ಆರ್ ದ ಪಿಕ್ಚರ್ ವಾಟ್ ಯು ಕ್ಯಾನ್ ಸಿ ಇಟ್ ಈಸ್ ಶೋಯಿಂಗ್ ದ ಕಾಡಲ್ ಫಿನ್ ವಿಚ್ ಈಸ್ ಅನ್ಇಕ್ವಲಿ ಡಿವೈಡೆಡ್ ಆ್ಯಂಡ್ ದಿಸ್ ಈಸ್ ಕಾಲ್ಡ್ ಹಿಟಿರೋಸರ್ಕಲ್ ಕಾಡಲ್ ಫಿನ್ ವಿಚ್ ಈಸ್ ಪ್ರೆಸೆಂಟ್ ಇನ್ ದ ಮೆಂಬರ್ಸ್ ಆಫ್ ಕಾಂಡ್ರಿಥಯಸ್. ದೇ ಹ್ಯಾವ್ ಗಿಲ್ ಸ್ಲಿಟ್ಸ್ and without operculum except camarias. Except camarias, all the members are having open gill slits for the purpose of respiration. See, here you can see the gill slits, and function of the gill slits is respiration. They meant for respiration. All these are the gill slits, but ಈ ಗಿಲ್ ಸ್ಲಿಟ್ಗಳ ಮೇಲೆ ಒಂದು ಕವರಿಂಗ್ ಬರ್ತದೆ ಎದ್ರೊಳಗೆ, ಇನ್ ಕೇಸ್ ಆಫ್ ಬೋನಿ ಫಿಶಸ್ ಅದಕ್ಕೆ ಒಪರ್ಕ್ಯುಲಮ್ ಅಂತ ಕರೀತಾರೆ. ಬಟ್ ಆ ಥರದ್ದು ಸ್ಟ್ರಕ್ಚರು ಇನ್ ದ ಮೆಂಬರ್ಸ್ ಆಫ್ ಕಾಂಡ್ರಿಥಯಸ್ ಆರ್ ನಾಟ್ ಪ್ರೆಸೆಂಟ್. ಒನ್ ಮೆಂಬರ್ ಆಫ್ ದ ಕಾಂಡ್ರಿಥಯಸ್ ಕಾಲ್ಡ್ ಕೈಮೇರಿಯಾಸ್ ಇಟ್ ಈಸ್ ಹ್ಯಾವಿಂಗ್ ಒಪರ್ಕ್ಯುಲಮ್. ದಿಸ್ ಈಸ್ ದ ಎಕ್ಸೆಪ್ಷನಲ್ ಎಕ್ಸಾಂಪಲ್ ಆಫ್ ದ ಕಾಂಡ್ರಿಥಯಸ್ where the operculum is present. Operculum ಈ ಗಿಲ್ಸ್ ಗಳ ಮೇಲೆ, ಗಿಲ್ ಸ್ಲಿಟ್ಗಳ ಮೇಲೆ ಪ್ರೆಸೆಂಟ್ ಇರ್ತದೆ. ಒಪರ್ಕ್ಯುಲಮ್ ಇಲ್ಲ ಅಂತಂದರೆ ದಿಸ್ ಆರ್ ದ ಓಪನ್ ಗಿಲ್ ಸ್ಲಿಟ್ಸ್ ಆ್ಯಂಡ್ ದೇ ಆರ್ ಮೆಂಟ್ ಫಾರ್ ರೆಸ್ಪಿರೇಷನ್. ದೆನ್ ಸ್ಕಿನ್ ಈಸ್ ಟಫ್ ವಿತ್ ಪ್ಲಾಕಾಯ್ಡ್ ಸ್ಕೇಲ್ಸ್ ದಟ್ ಆರ್ ಡರ್ಮಲ್ ಇನ್ ಒರಿಜಿನ್. ಏನು ಹಂಗಂದ್ರೆ ಈ ಫಿಶ್ಗಳ ಬಾಡಿ ಮೇಲೆ ರಫ್ ಸ್ಕೇಲ್ಸ್ ಇರ್ತಾವೆ, ಇವಕ್ಕೆ ಪ್ಲಾಕಾಯ್ಡ್ ಸ್ಕೇಲ್ಸ್ ಅಂತ ಕರೀತಾರೆ. ಯು ನೀಡ್ ಟು ರಿಮೆಂಬರ್ ದಿಸ್ ಟರ್ಮ್. ಇನ್ ದ ಮೆಂಬರ್ಸ್ ಆಫ್ ಕಾಂಡ್ರಿಥಯಸ್ ದ ಸ್ಕಿನ್ ಈಸ್ ಹ್ಯಾವಿಂಗ್ ಪ್ಲಾಕಾಯ್ಡ್ ಸ್ಕೇಲ್ಸ್. ದಿಸ್ ಈಸ್ ದ ಪಿಕ್ಚರ್ ಆರ್ ಇಮೇಜ್ ಆಫ್ ಪ್ಲಾಕಾಯ್ಡ್ ಸ್ಕೇಲ್. ಸೊ ಪ್ಲಾಕಾಯ್ಡ್ ಸ್ಕೇಲ್ಸ್ ಆರ್ ಕ್ಯಾರೆಕ್ಟರಿಸ್ಟಿಕ್ ಸ್ಕೇಲ್ಸ್ ಪ್ರೆಸೆಂಟ್ ಆನ್ ದ ಸ್ಕಿನ್ ಆಫ್ ದ ಪ್ರೆಸೆಂಟ್ ಇನ್ ದ ಸ್ಕಿನ್ ಆಫ್ ಕಾಂಡ್ರಿಥಯಸ್. So placoid scales, gill slits are present but without operculum. The endoskeleton is made up of cartilage, heterocercal caudal fin. All these are the main characters of the members belonging to Chondrichthyes, and all of them are available only in the marine water. They are present in the salt water, and their body is streamlined
and this kind of the body organization is helping in the swimming. The endoskeleton is made up of cartilage, that is why the members are included in the class chondrichthyes. And the heterocercal caudal fin is present. They have the open gill slits, which is not covered by operculum. One exception for the members of chondrichthyes is chimerias. And skin is tough. Skin mele yav scales irtav in case of chondrichthyes anta kelidre, it is the placoid scale. Then jaws are well developed. Mouth is located on the ventral side. ಬಾಯಿ ಒಳಗಡೆಗೆ ಜಾಸ್ ಅಂದರೆ ವಸಡಿಗಳು ಸರಿಯಾದಂಥ ರೀತಿ ಒಳಗೆ ಡೆವಲಪ್ ಆಗಿರ್ತಾವೆ, ಅಂದರೆ ಪ್ರಾಪರ್ಲಿ ಡೆವಲಪ್ಡ್ ಇರ್ತಾವ. ಆ್ಯಂಡ್ ಮೌತ್ ಈಸ್ ಆನ್ ದ ಲೋವರ್ ಸೈಡ್, ದಟ್ ಈಸ್ ವೈ ಮೌತ್ ಈಸ್ ವೆಂಟ್ರಲಿ ಲೊಕೇಟೆಡ್. ದೇರ್ ಆರ್ ಮೆನಿ ಅದರ್ ಕ್ಯಾರೆಕ್ಟರ್ಸ್ ವಿತ್ ರೆಸ್ಪೆಕ್ಟ್ ಟು ಕಾಂಡ್ರೈಥಯಸ್. ಇನ್ನೂ ಸ್ವಲ್ಪ ಕ್ಯಾರೆಕ್ಟರ್ಸ್ ಅವ, ನಾ ಇಲ್ಲಿ ಮೌತದ ಇಮೇಜನ್ನು ಹಾಕಿಲ್ಲ. ಐ ವಿಲ್ ಕನ್ಸಿಡರ್ ದ ಸೇಮ್ ಕ್ಯಾರೆಕ್ಟರ್ ಇನ್ ದ ನೆಕ್ಸ್ಟ್ ವೀಡಿಯೋ ಆ್ಯಂಡ್ ಐ ವಿಲ್ ಶೋ ವೇರ್ ಎಕ್ಸಾಕ್ಟ್ಲಿ ಮೌತ್ ಈಸ್ ಲೊಕೇಟೆಡ್ ಇನ್ ದ ಮೆಂಬರ್ಸ್ ಆಫ್ ಕಾಂಡ್ರೈಥಯಸ್. So today I explained about cyclostomata. They are circular mouthed fishes and they found as ectoparasite on the body of some fishes. They are having circular mouth and sucking organ. Both of them are without jaws. And the circulatory system is of closed type. Gills are meant for the respiration. Only to lay the egg they are visiting the freshwater body. ಕಾಂಡ್ರೈಥಯಸ್ ಒಳಗೆ ಯಾವುದೇ ಫಿಶನ್ನು ಇನ್ಕ್ಲೂಡ್ ಮಾಡಿದರೆ ಅದರ ಬಾಡಿ ಒಳಗೆ ಕಾರ್ಟಿಲೇಜಿನಸ್ ಎಂಡೋಸ್ಕೆಲೆಟನ್ ಇರಬೇಕು ಆ್ಯಂಡ್ ಅದರ ಬಾಡಿ ಮೇಲೆ ಪ್ಲಾಕಾಯ್ಡ್ ಸ್ಕೇಲ್ಸ್ ಇರಬೇಕು. ಗಿಲ್ ಸ್ಲಿಟ್ಸು ಓಪನ್ ಇರ್ತಾವೆ, ಒಪರ್ಕ್ಯುಲಮ್ ಇರೋದೇ ಇಲ್ಲ. ಆ್ಯಂಡ್ ದ ಮೌತ್ ಈಸ್ ಲೊಕೇಟೆಡ್ ಆನ್ ದ ವೆಂಟ್ರಲ್ ಸೈಡ್. ಟ್ರೈ ಟು ರಿಮೆಂಬರ್ ದೀಸ್ ಕ್ಯಾರೆಕ್ಟರ್ಸ್ ಆ್ಯಂಡ್ ಇನ್ ದ ನೆಕ್ಸ್ಟ್ ವೀಡಿಯೋ ಐ ವಿಲ್ ಕಂಟಿನ್ಯೂ ದ ರಿಮೈನಿಂಗ್ ಕ್ಯಾರೆಕ್ಟರ್ಸ್ ಆಫ್ ಕಾಂಡ್ರೈಥಯಸ್ and examples for the class chondrichthyes. Thank you for watching the video. Hope this is clear for you. Thank you.